ಮಾಡಲಿಕ್ಕೆ ಹೊರಡಿದ್ದೇನೆ. ನಮ್ಮ ಒಬ್ರು ಸಬ್ಸ್ಕ್ರೈಬರ್ ತುಂಬ ರಿಕ್ವೆಸ್ಟ್ ಮಾಡಿದ್ರು ಚಿಕನ್ ಸುಕ್ಕದ ರೆಸಿಪಿ ಹಾಕಿ ಮ್ಯಾಮ್ ಅಂತೇಳಿ. ಹಾಗೆ ಅವರಿಗೋಸ್ಕರ ಹಾಗೂ ನನ್ನೆಲ್ಲ ವ್ಯೂವರ್ಸಿಗೆ ಅವೆಲ್ಲ ಸಬ್ಸ್ಕ್ರೈಬರ್ಸ್ನವರಿಗೆ ಕೂಡ ನೋಡಿದಾಗ ಆಗ್ತದಲ್ಲ, ಹಾಗೆ ನೋಡಿ ಈಗ ಮಾಡಲಿಕ್ಕೆ ಹೊರಡಿದ್ದೇನೆ. ಚಿಕನ್ ಸುಕ್ಕ ಮಂಗಳೂರು ಸ್ಪೆಷಲ್ ಅದನ್ನು ಮಾಡ್ತಿದ್ದೇನೆ. ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗ್ಬೋದು. ನಾನು ಮೊದಲೆಲ್ಲ ಮಾಡ್ತಿದ್ದೆ, ರೆಸಿಪಿ ಎಲ್ಲ ಬರ್ತಾ ಉಂಟು, ಕೆಲವೆಲ್ಲ ರೆಸಿಪಿ ಎಲ್ಲ ನೋಡಿರ್ಬೋದು, ಆಲ್ರೆಡಿ ಎಲ್ಲ ಬರ್ತಾ ಉಂಟು ನನ್ನ ಯೂಟ್ಯೂಬ್ ಚಾನಲಲ್ಲಿ. ಇದು ಚಿಕನ್ ಸುಕ್ಕದ ರೆಸಿಪಿ. ಇದು ಅತಿ ಸುಲಭವಾಗಿ ಹಾಗೂ ಬೇಗವಾಗಿ ಆಗುವಂಥ ಚಿಕನ್ ಸುಕ್ಕ ರೆಸಿಪಿ. ನೋಡಿ ನಾನು ಹೇಳ್ತೇನೆ ಅದು ಯಾವ ರೀತಿ ಅಂತೇಳಿ ತೋರಿಸ್ತೇನೆ ವಿಡಿಯೋದಲ್ಲಿ. ಅದೇ ರೀತಿ ನೀವು ಕೂಡ ಟ್ರೈ ಮಾಡಿ, ಸೂಪರ್ ಆಗಿರ್ತದೆ. ಓಕೆ, ಇನ್ನು ಸ್ಟಾರ್ಟ್ ಮಾಡುವ. ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತೇಳಿ ತೋರಿಸ್ತೇನೆ ನಾನು. 3 ಗಿಡ್ಡ ಮೆಣಸು, 14 ಉದ್ದ ಮೆಣಸು ಉಂಟು, ಆಮೇಲೆ ಒಂದು ಗಡ್ಡೆ ಬೆಳ್ಳುಳ್ಳಿ ಹೆಸಳುಗಳು, ಆಮೇಲೆ ಸ್ವಲ್ಪ ಹುಳಿ ಹಾಕಿದ್ದೇನೆ, ಸ್ವಲ್ಪ ಅರಸಿನ, ಆಮೇಲೆ ಕೊತ್ತಂಬರಿಯನ್ನು 4 ಟೀ ಸ್ಪೂನ್ ಹಾಕಿದ್ದೇನೆ, 2 ಟೀ ಸ್ಪೂನು ಇದು ಜೀರಿಗೆ, ಸ್ವಲ್ಪ ಮೆಂತ್ಯ ಹಾಕಿದ್ದೇನೆ. ಇದನ್ನೆಲ್ಲ ಮಿಕ್ಸಿಗೆ ಹಾಕಿಕೊಂಡು ಸ್ವಲ್ಪ ನೀರು ಸೇರಿಸಿಕೊಂಡು ನುಣ್ಣಗೆ ಗ್ರೈಂಡ್ ಮಾಡಬೇಕು. ಈಗ ನೋಡಿ ನುಣ್ಣಗೆ ಪೇಸ್ಟ್ ಆಯಿತು. 1 ಇಡೀ ತೆಂಗಿನಕಾಯಿ ತೆಗೆದಿದ್ದೇನೆ. ತೆಂಗಿನಕಾಯಿಯನ್ನು ನೋಡಿ ಎರಿತಾ ಇದ್ದೇನೆ. 1 ಇಡೀ ತೆಂಗಿನಕಾಯಿ. ಸುಕ್ಕಕ್ಕೆ ತೆಂಗಿನಕಾಯಿ ಜಾಸ್ತಿ ಬೇಕು. ದಕ್ಷಿಣ ಕನ್ನಡ ಜಿಲ್ಲೆಯವರು ಖಾರ ಸ್ವಲ್ಪ ಕಡಿಮೆ ತಿನ್ನುತ್ತಾರೆ. ಸೊ ಇಷ್ಟು ನಾನು ಹಾಕಿದ ಮೆಣಸು ಹದವಾಗಿ ಖಾರ ಇರುತ್ತದೆ. ಒಂದು ಪಾತ್ರೆಯಲ್ಲಿ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕಿಕೊಂಡು ಗ್ಯಾಸನ್ನು ಸ್ಲೋ ಅಲ್ಲಿ ಇಟ್ಟಿದ್ದೇನೆ. ಆಮೇಲೆ ತೆಂಗಿನಕಾಯಿಯನ್ನು ಇದಕ್ಕೆ ಹಾಕಿ ಸ್ವಲ್ಪ ರೋಸ್ಟ್ ಮಾಡಬೇಕು. ಅದು ಒಳ್ಳೆ ಪರಿಮಳ ಬಂದ ಮೇಲೆ ಗ್ಯಾಸನ್ನು ಆಫ್ ಮಾಡಬೇಕು. 4 ನೀರುಳ್ಳಿ, 2 ಎಸಳು ಕರಿಬೇವು ಸೊಪ್ಪು, 1 ಸಣ್ಣ ಟೊಮೆಟೊ, ಶುಂಠಿ ಕೊಚ್ಚಿಟ್ಟಂಥದ್ದು. ಇನ್ನೊಂದು ಪಾತ್ರ ತೆಗೆದುಕೊಂಡು ತುಪ್ಪ ಹಾಕ್ತಿದ್ದೇನೆ. ಹೆಚ್ಚಾಗಿ ನಾವು ತುಪ್ಪವನ್ನು ಜಾಸ್ತಿ ಬಳಕೆ ಮಾಡ್ತಾ ಇದ್ದೇವೆ. ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು, ಇದರಲ್ಲಿ ಕೊಲೆಸ್ಟ್ರಾಲ್ ಇಲ್ಲ. 5-6 ಸ್ಪೂನ್ ತುಪ್ಪ ಹಾಕಬೇಕು. ಈಗ ನೀರುಳ್ಳಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ನೀರುಳ್ಳಿ ಬೇಗ ಫ್ರೈ ಆಗಲಿಕ್ಕೆ ಮುಚ್ಚಳವನ್ನು ಮುಚ್ಚಿಡಬೇಕು, ಇದರಿಂದ ಬೇಗ ಫ್ರೈ ಆಗ್ತದೆ. ಈಗ ಫ್ರೆಂಡ್ಸ್ ಬ್ರೌನ್ ಆಯಿತು ಫ್ರೆಂಡ್ಸ್. ಆಮೇಲೆ ನೀರುಳ್ಳಿ ಗೋಲ್ಡನ್ ಬ್ರೌನ್ ಬಂದ ಮೇಲೆ ಶುಂಠಿಯನ್ನು ಸೇರಿಸಬೇಕು. ಅದನ್ನು ಹಾಕಿ ಚೆನ್ನಾಗಿ ಒಮ್ಮೆ ಫ್ರೈ ಮಾಡಬೇಕು. ಅದಕ್ಕೆ ಕೊಚ್ಚಿಟ್ಟ ಟೊಮೆಟೊವನ್ನು ಸೇರಿಸಿ ಆಮೇಲೆ ಚಿಕನನ್ನು ಅದಕ್ಕೆ ಸೇರಿಸಬೇಕು. ಇಲ್ಲಿ ನಾನು 1.5 kg ಚಿಕನ್ ತಗೊಂಡಿದ್ದೇನೆ. ಇದನ್ನೆಲ್ಲ ಹಾಕ್ತಾ ಇದ್ದೇನೆ ನೋಡಿ. ಸ್ವಲ್ಪ ಅರಸಿನ, 2 ಟೀ ಸ್ಪೂನ್ ಕಲ್ಲುಪ್ಪು ಹಾಕಿ ಒಳ್ಳೆ ಚೆನ್ನಾಗಿ ಮಿಕ್ಸ್ ಮಾಡಿ ಗ್ಯಾಸನ್ನು ಹೈ ಫ್ಲೇಮಲ್ಲಿಟ್ಟು 1 ಕಪ್ಪು ನೀರು ಹಾಕಿ ಮುಚ್ಚಳವನ್ನು ಮುಚ್ಚಿ ಬೇಯಲು ಬಿಡಿ. ಈಗ ಚಿಕನ್ ನೋಡಿ ಸಂಪೂರ್ಣವಾಗಿ ಬೆಂದಿದೆ. ಗ್ರೈಂಡ್ ಮಾಡಿಟ್ಟಂಥ ಮಸಾಲೆಯನ್ನು ಸೇರಿಸಿ ಇದಕ್ಕೆ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿ ಬರಲು ಬಿಡಬೇಕು. ಕುದಿ ಬರ್ಪುಂಡು ಗೈಸ್. ಈಗ ನೋಡಿ ಮಸಾಲೆ ಚೆನ್ನಾಗಿ ಕುದಿ ಬರ್ತಾ ಉಂಟು. 1 ಟೀ ಸ್ಪೂನ್ ಗರಂ ಮಸಾಲೆ ಹುಡಿಯನ್ನು ಹಾಕಿದೆ ನಾನು. ಅದು ಹಾಕಿದ್ರೆ ಒಳ್ಳೆ ಸ್ಮೆಲ್ ಒಳ್ಳೆದಿತ್ತು. ಈಗ ಕೊತ್ತಂಬರಿ ಸೊಪ್ಪು ಫ್ರೆಂಡ್ಸ್. ಆಮೇಲೆ ಕೊಚ್ಚಿಟ್ಟ ಕೊತ್ತಂಬರಿ ಸೊಪ್ಪನ್ನು ಈಗ ಸೇರಿಸ್ತಿದ್ದೇನೆ. ಹುಡ್ದಿಟ್ಟ ಕಾಯಿ ಫ್ರೆಂಡ್ಸ್. ಇದು ತೆಂಗಿನ ಎಣ್ಣೆಯಲ್ಲಿ ಫ್ರೈ ಮಾಡಿಟ್ಟಂಥದ್ದು. ಇನ್ನು ಇದನ್ನು ಅದಕ್ಕೆ ಹಾಕ್ಲಿಕ್ಕೆ ಉಂಟು. ಇದಕ್ಕೆ ಹಾಕಿ ಇನ್ನು ಇದನ್ನು ಇದಕ್ಕೆ ಹಾಕಲಿಕ್ಕೆ. ಕೊನೆಯಲ್ಲಿ ಫ್ರೈ ಮಾಡಿದ ತೆಂಗಿನಕಾಯಿಯನ್ನು ಸೇರಿಸಿದ್ದೀನಿ. ಒಂದೊಳ್ಳೆ ಮಿಕ್ಸ್ ಕೊಡಿ ಫ್ರೆಂಡ್ಸ್. ಈಗ ಒಂದು ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಕೊಡಬೇಕು. ಗ್ಯಾಸನ್ನು ಸಿಮ್ಮಲ್ಲಿ ಇಟ್ಟಿದ್ದೀನಿ. ನೋಡಿ ಹೇಗೆ ಕಾಣ್ತಾ ಉಂಟು ನೋಡಿ. ಮಂಗಳೂರಿನ ಚಿಕನ್ ಸುಕ್ಕ ರೆಡಿ. ಚಿಕನ್ ಸುಕ್ಕ ಯಾರಿಗೆಲ್ಲ ಇಷ್ಟ ಬೇಗ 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 ಕಮೆಂಟ್ ಹಾಕಿ. ಇದು ನಮ್ಮ ಹಳೆಯ ಸಂಪ್ರದಾಯದ ಫುಡ್. ಇದೆಲ್ಲರಿಗಿಷ್ಟ ಮ್ಯಾಂಗ್ಳೂರಲ್ಲಿ ಅಲ್ಲ ಮನೋಜವರೇ. ಪೌಡರ್ ಹಾಕಿ ಎಲ್ಲ ಮಾಡ್ತಾರೆ ಕೆಲವರು, ಪೌಡರ್ ಮಾಡಿಕೊಂಡು, ಆದರೆ ಅದಷ್ಟು ಟೇಸ್ಟ್ ಆಗೋದಿಲ್ಲ. ಇದು ನಾವು ಮಸಾಲೆ ಹಾಕಿ ಕಡೆದಾಕಬೇಕು, ಅರ್ದುಕೊಂಡು ಹಾಕಿದರೆ ಮಸಾಲೆ ಕೂಡ ಜಾಸ್ತಿ ಇರ್ತದೆ, ಗ್ರೇವಿ ಕೂಡ ಜಾಸ್ತಿ ಇರ್ತದೆ, ಒಳ್ಳೆ ಟೇಸ್ಟ್ ಆಗ್ತದೆ. ನೋಡಿ ಈಗ ರೆಡಿ ಆಯಿತು. ಮಂಗಳೂರಿನ ಫೇಮಸ್ ಚಿಕನ್ ಸುಕ್ಕ ರೆಡಿ. ನನ್ನ ಮಿಸ್ಸಸ್ ಚಿಕನ್ ಸುಕ್ಕ ಮಾಡಿದಾಳೆ ಇವತ್ತು. ಚಿಕನ್ ಸುಕ್ಕ ನೋಡ ಇವತ್ತು ಚಿಕನ್ ಸುಕ್ಕ ಹೇಗಿದೆ ನೋಡುವ. ಟೇಸ್ಟ್ ಆಗಿದೆ, ನಾನು ನೋಡ್ತೇನೆ. ಟೇಸ್ಟ್ ನೋಡ್ತಾನೆ. ಟೇಸ್ಟ್ ನೋಡೋಕ್ಕಿಂತ ಮೊದಲೇ ಸೂಪರ್ ಆಗಿದೆ ಹೇಳ್ತಾರೆ ಫ್ರೆಂಡ್ಸ್ ಅಂತ ಹೇಳಿದಾಳೆ. ಹಾಗೆ ನೋಡುವ ಟೇಸ್ಟ್ ಆಗಿಲ್ಲ ಅಂತ. ನೋಡುವ ಯಾರಿಗೆಲ್ಲ ಇದಿಷ್ಟ ಕಮೆಂಟ್ ಅಲ್ಲಿ ಹಾಕಿ. ಯಾವ್ದಿಷ್ಟ? ಚಿಕನ್ ಸುಕ್ಕ. ಚಿಕನ್ ಸುಕ್ಕ ಮತ್ತೆ ನೀರು ದೋಸೆ ಯಾರಿಗೆ ಇಷ್ಟ? ಫಾಸ್ಟ್ ಆಗಿ ಮಾಡುವಂತ ಚಿಕನ್ ಸುಕ್ಕ ಇದು. ಓಕೆ. ಚಿಕನ್ ಸುಕ್ಕ ಮತ್ತು ನೀರು ದೋಸೆ
ಸೂಪರ್ ಕಾಂಬಿನೇಷನ್. ಮತ್ತೆ ಅದೊಟ್ಟಿಗೆ ಪರೋಟ ಇರಬೇಕು. ಹೆಸರು ಮತ್ತೆ ಇದು ಪೊಟೊಟೊ ಹಾಕಿ ಗಸಿ ಮಾಡಿ. ಇದು ಇಲ್ಲ ಹೆಸರು ಮತ್ತು ಬಟಾಟೆದು ಗಸಿ. ಗಸಿ ಅದವರೇ. ಇನ್ನು ಸುಕ್ಕ ಬಿದ್ದರೆ ಇದಕ್ಕೆ ಸುಮ್ಮನೆ ಟೇಸ್ಟ್. ಅದೀಗ ಮಾಡಿದಲ್ಲ, ಮಧ್ಯಾಹ್ನ ಮಾಡಿದ ಸುಕ್ಕ. ಇನ್ನು ಸುಕ್ಕ ಬೇಕು, ಈಗ ರಾತ್ರಿ ಮಾಡಿದ್ವಿ ಸುಕ್ಕ. ನಿಲ್ಲಿ ಸುಕ್ಕ ಬರಲಿ. ರಭಸರ ಪುರುಷ ಉಂಟು. ಹಾಂ, ಚಿಕನ್ ಸುಕ್ಕ ಮಂಗಳೂರು ಫೇಮಸ್ ಚಿಕನ್ ಸುಕ್ಕ ರೆಡಿ. ಹಾಂ, ಒಳ್ಳೆ ಚಿಕನ್ ಸುಕ್ಕ. ಬರ್ತಾರೆ ಕುಡ್ಲ ಫೇಮಸ್. ನನಗೆ ಇವರನ್ನು ತಿನ್ಲಿಕ್ಕೆ ಆಗ್ತಿಲ್ಲ. ಊಟಕ್ಕೆ ಕುತ್ಕೊಳಿಸಿ. ಸಾಕು ಸಾಕು ಸಾಕು. ರಾತ್ರಿ ರಾತ್ರಿ ಫುಡ್ ಎಲ್ಲ ಕಮ್ಮಿ ತಿನ್ಬೇಕು. ನೈಟ್ ಎಲ್ಲ ಸ್ವಲ್ಪ ಕಮ್ಮಿ ತಿಂತಿದ್ದಾರೆ. ರಾತ್ರಿ ಬಡವನಾಗಿ ತಿನ್ಬೇಕಂತ. ರಾತ್ರಿ ಬಡವನಾಗಿ ತಿನ್ಬೇಕು. ಮಸಾಲೆ ಟೇಸ್ಟ್ ನೋಡಿ. ಮಧ್ಯಾಹ್ನ ರಾಜನಾಗಿ ಹೇಗೆ ತಿನ್ನುದು? ಇದು ಬಿಸಿ ಬಿಸಿ ಉಂಟು. ಸಾಕು ಸಾಕು, ನಂಗೆ ಸಾಕು. ಚಿಕನ್ ಸುಕ್ಕ ಅವರಿಗೆ ಹಾಕಿದೆ. ಅದು ಟೇಸ್ಟ್ ನೋಡಿ ಆಗ್ತಾ ಇಲ್ಲ, ಯಾಕೆಲ್ಲ ಅಷ್ಟು ಬಿಸಿ ಉಂಟು. ಕೈ ಮುಟ್ಲಿಕ್ಕೆ ಆಗ್ತಾ ಇಲ್ಲ. ಈಗ ನೋಡಿ ಅವತ್ತು ಚಿಕನ್ ಸುಕ್ಕದ ಟೇಸ್ಟ್ ಏನಾಗ್ತಾರೆ ನೋಡುವ. ಹಾ, ಸೂಪರ್ ಉಂಟು. ಟಾಪ್ ಟಾಪ್. ಶರ್ಮಿಳಾ, ಒಳ್ಳೆ ಟಾಪ್ ಉಂಟು ಇದು, ಆಯ್ತಾ? ಸಾಲಿಡ್ ಉಂಟು. ನಮ್ಮ ಮುಂಚೆ ಹೋಟೆಲ್ ಕೆಲಸ ಮಾಡ್ತಿದ್ರ ಬ್ಲಾಗರ್ ಆಗೋಕ್ಕಿಂತ ಮುಂಚೆ. ಈಗ ನಾನು ಅವತ್ತು ಟೇಸ್ಟ್ ಕೇಳ್ತೇನೆ. ಯಾಕಂತ ಹೇಳಿದ್ರೆ ವಿಡಿಯೋ ಸಂಪೂರ್ಣವಾಗಿ ನೀವು ನೋಡಿದ್ದೀರಿ, ಹಾಗೆ ಅದರ ಟೇಸ್ಟ್ ಕೂಡ ನೀವು ನೋಡ್ಬೇಕಲ್ವಾ ಅಲ್ವಾ? ನಿಮಗೆ ಟೇಸ್ಟ್ ನೋಡ್ಬೇಕಾದ್ರೆ ನೀವು ಮನೇಲಿ ಟ್ರೈ ಮಾಡಿ ನೋಡಿ. ಟೇಸ್ಟ್ ಕೂಡ ನೀವು ನೋಡ್ಬೇಕಲ್ವಾ ಅಲ್ವಾ? ಈಗ ಅದಕ್ಕೆ ನಾನು ನನ್ನ ಹಸ್ಬೆಂಡಿಗೆ ಬಡಿಸಿಕೊಟ್ಟಿದ್ದೇನೆ, ಪ್ರೀತಿಯಿಂದ ಕೈಯಾರೆ ಬಡಿಸಿಕೊಟ್ಟಿದ್ದೇನೆ. ಅವರು ಟೇಸ್ಟ್ ಹೇಳಬೇಕು, ನಾನು ನನ್ನನ್ನು ಹೊಗಳುವುದಿಲ್ಲ. ಗೊಪ್ಪ ಉಂಟು, ನಾವೆಲ್ಲ ರೆಡಿ ಆಯಿತು. ಗೊಪ್ಪ ಉಂಟು, ಖಾರ ಆಗಲಿ, ಹುಳಿ ಆಗಲಿ, ಉಪ್ಪಾಗಲಿ ಎಲ್ಲ ಸರಿ ಉಂಟು, ಚಂದ ಉಂಟು. ತುಂಬ ಈಗ ಬಾ. ಟೇಸ್ಟ್ ಆಗಿದೆ? ಹಾಂ, ಸೂಪರ್ ಆಗಿದೆ. ಟೇಸ್ಟ್ ಆಗಿದೆ 100%. ಸೂಪರ್ ಆಗಿದೆ. ಎಷ್ಟು ಪರ್ಸೆಂಟ್? ನನಗೆ ಇದು ನಮ್ಮದೊಂದು ಫ್ರೆಂಡ್ಸ್, ಇದು ನಮ್ದು ಹಳೆ ಸಂಪ್ರದಾಯದ ಫುಡ್. ಇದಕ್ಕೇನು ಬೇರೆ ಏನು ಕೆಮಿಕಲ್ ಏನಿಲ್ಲ, ಸಿಂಪಲ್ ಆಗಿ ಮಾಡುವಂಥದ್ದು ಚಿಕನ್ ಸುಕ್ಕ. ಒಳ್ಳೆ ಸೂಪರ್ ಉಂಟು. ವಿಡಿಯೋಗ್ರಾಫರ್ ಬಾಯಿ ನೀರು ಬರ್ತಾ ಉಂಟು. ಇಲ್ಲಿ ವಿಡಿಯೋ ಮಾಡ್ತಿದ್ದಾಳೆ ನಮ್ಮ ಚಿನ್ನು, ಅವರಿಗೆ ಆಸೆ ಆಗ್ತಾ ಉಂಟು. ಅವ್ರ ಇಂಜಿನ್ ಉಂಟಾ ಇದ್ದಾರೆ. ಇಲ್ಲಪ್ಪ, ಮತ್ತೆ ನುಂಗ ನುಗ್ಗಿಬೇಕಾ? ಅವರಿಗೆ ತುಂಬಾ ಆಸೆ ಆಗ್ತಾ ಉಂಟು. ಹಾಗೆ ಈಗ ತಡ ಮಾಡುದು ಬೇಡ, ವಿಡಿಯೋ ಎಂಡ್ ಮಾಡುವ. ನೋಡಿ ಎಷ್ಟು ಪರ್ಸೆಂಟ್ ಕೊಡ್ತೀರಾ? 100 ಅಲ್ಲಿ 99.9. 99.5. 99.5. ಓಕೆ, 5% ಒಳ್ಳಾಗಿಲ್ಲ ಅಂತೆ. ಅದು 5% ಯಾರು ಕೊಡ್ಲಿಕ್ಕಿಲ್ಲ, ಅಷ್ಟೇ ಕೊಡೋದು. ಅದು ಇಂಗ್ಲಿಷ್ ಟೀಚರ್. 5% ನಿಂಗೆ 99 or 100. 99.5 ಅಂತ ಹೇಳಿದ್ರೆ ನೀವು ಮಾಡಿದಕ್ಕೆ 5% ಸಬ್ಸ್ಕ್ರೈಬರ್ಸ್ ಅಲ್ಲ. ನಿಮಗೆ ಕಟ್ಟಿಂಗ್ ಮಾಡಿ ಕ್ಲೀನಿಂಗ್ ಮಾಡಿ ವಿಡಿಯೋ ಮಾಡಿದ್ರೆ 5%. ಹೌದೌದು. ಚಿಕನ್ ಕಟ್ಟಿಂಗ್ ಎಲ್ಲ ಮಾಡಿ ಕೊಟ್ಟದ್ದು ಇವರು ಅಲ್ಲ, ಕಟ್ಟಿಂಗ್ ಎಲ್ಲ ಅವರು. ವಿಡಿಯೋ ಅವರ ವಿಡಿಯೋ ಚಿನ್ನು ಒನೆಂಡಲ್ಲಿ ಚಿನ್ನು ಅವರಿಗೆ ನಂಗೆ ಆಸ್ಕರ್ ಅವಾರ್ಡ್ ಕೊಡ್ಬೇಕು. ಮೊನ್ನೆ ಮನೋಜ್ ಅವ್ರು ಲೈವ್ ಅಲ್ಲಿ ಆಸ್ಕರ್ ಅವಾರ್ಡ್ ತಕೊಳ್ಳಿಕ್ಕೆ ಹೋದ್ರಲ್ಲ, ನಂಗೆ ಸಹ ತರಬೇಕಿತ್ತು ಒಂದು ಆಸ್ಕರ್ ಅವಾರ್ಡ್. ಈಗ ನೋಡಿ ಇವರ ಡ್ಯೂಟಿ ಎಲ್ಲ ಮುಗಿಸಿ ಬಂದು ಫ್ರೆಶ್ ಅಪ್ ಆಗಿ ಮತ್ತೆ ಚಿಕನ್ ಎಲ್ಲ ಕಟ್ಟಿಂಗ್ ಎಲ್ಲ ಮಾಡಿ ಕೊಟ್ಟರೆ ಹೇಳಿದ್ದೇನಲ್ಲ, ಹಾಗೆ ಮತ್ತೆ ಚಿನ್ನು ವಿಡಿಯೋ ಮಾಡ್ತಿದ್ದಾಳೆ. ಈಗ 3 ಇದ್ದೇವಲ್ಲ, 3 ಮೆಂಬರ್ ಊಟಕ್ಕೆ ಕೂತ್ಕೊಳ್ಳಿಕ್ಕೆ ಬಾಕಿಯಾಗಿದ್ದೀವಿ. ನಾನು ಬಡಿಸ್ತೇನೆ. ರಜೆ ಸಿಕ್ಕಿದೆ, ಅದು ಒಂದು ಸಂತೋಷದ ವಿಷಯ ನಮಗೆ. ದಸರಾ ಮತ್ತೆ ಅವಳ ಅಕ್ಕ ಓದ್ತಾ ಇದ್ದಾಳೆ, ಇವಳಿಗೆ ರಜೆ ಸಿಕ್ಕಿದೆ, ಅವಳಿಗೆ ಎಕ್ಸಾಮ್ ಸ್ಟಾರ್ಟ್ ಆಗಿದೆ. ಯಾರಿಗೆ? ನನಗೆ ಆನಂದ. ನಾವು ಈ ವಿಡಿಯೋವನ್ನು ಇವರ ಊಟದ ಜೊತೆಗೆ ಮುಕ್ತಾಯಗೊಳಿಸ್ತೇವೆ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೂ ಫಸ್ಟ್ ಟೈಮ್ ನಮ್ಮ ಚಾನೆಲ್ ಅನ್ನು ನೋಡುವವರು ಸಬ್ಸ್ಕ್ರೈಬ್ ಮಾಡಿ. ಓಕೆ, ಟೈ ಅಂತೇಳಿ ಬೆಲ್ ಐಕಾನ್ ಉಂಟು, ಹಾಗೆ ಟೈ ಮಾಡಿದ್ರೆ ಆಯ್ತು. ಯಾಕಂತ ಹೇಳಿದ್ರೆ ನನ್ನ ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಮೊದಲಿಗೆ ಬರ್ತದೆ. ಹಾಗೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆ ಧನ್ಯವಾದಗಳು.